ಪ್ರೈಸ್ ಲಾರ್ಡ್. ಒಳ್ಳೆಯ ಒಂದು ಮುಂಜಾನೆಗಾಗಿ ನಾನು ಕರ್ತನಿಗೆ ಸ್ತೋತ್ರ ಹೇಳುತ್ತೇನೆ. ಈ ಒಳ್ಳೆ ಮುಂಜಾನೆಯಲ್ಲಿ ನಮ್ಮ ಎಲ್ಲ ಚಿಂತಾ ಭಾರಗಳನ್ನು ವಹಿಸುವಂಥ ಕರ್ತನು, ಆತ ನಮ್ಮನ್ನು ಪ್ರತಿನಿತ್ಯ ತಾಯಿ ತನ್ನ ಕೂಸನ್ನು ಮರೆಯದಂಥ ಒಬ್ಬ ಕರ್ತರು ನಮಗೋಸ್ಕರ ಇದ್ದಾನೆ. ಯೆಶಾಯ ಪ್ರವಾದನೆ ಪುಸ್ತಕ 46ನೇ ಅಧ್ಯಾಯದ 3-4 ವಾಕ್ಯಗಳಲ್ಲಿ ನಮಗೆ ಧೈರ್ಯ ಕೊಡುವ ಒಂದು ವಚನವನ್ನು ದೇವರು ನಮಗೆ ಯೆಶಾಯ ಪ್ರವಾದಿಯ ಮುಖಾಂತರವಾಗಿ ಅಲ್ಲಿ ಕೊಟ್ಟಿದ್ದಾರೆ. ಅನೇಕರಿಗಿರುವಂಥ ಒಂದು ಕಳವಳ, ನನ್ನನ್ನು ಯಾರು ನೋಡ್ಕೊಳ್ತಾರೆ, ನನಗೆ ಯಾರಿದ್ದಾರೆ, ನನಗೆ ಯಾರ ಆಶ್ರಯ, ಯಾರು ನನಗಾಗಿ ಇಲ್ವಲ್ಲ. ಆದರೆ ವಾಕ್ಯ ನಮಗೆ ಸ್ಪಷ್ಟವಾಗಿ ಹೇಳುವಂಥದ್ದು, ನಿಮ್ಮನ್ನು ಗರ್ಭದಿಂದ ಹೊರುತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸಿಕೊಳ್ಳುತ್ತಿದ್ದೇನೆ, ನಿಮ್ಮ ಒಪ್ಪಿನ ತನಕ ನಾನೇ ಆಧಾರ, ನರೆ ಬಂದಾಗಲೂ ನಿಮ್ಮನ್ನು ಹೊತ್ತು ಸಹಿಸುವೆನು, ನಾನೇ ಉಂಟು ಮಾಡಿದೆನು, ನಾನೇ ಹೊರುವೆನು, ಹೌದು ನಿಮ್ಮನ್ನು ಹೊತ್ತು ಸಹಿಸಿ ನಿರ್ವಹಿಸುವೆನು. ಎಷ್ಟು ಒಳ್ಳೆಯ ವಾಕ್ಯ ಪ್ರಿಯರೇ. ನನ್ನನ್ನು ಯಾರು ನೋಡ್ಕೊಳ್ತಾರೆ, ನನಗೆ ಯಾರಿದ್ದಾರೆ, ಆ ಭಯ ಎಲ್ಲ ಬೇಡ. ಕರ್ತನ ವಾಕ್ಯ ಹೇಳುವಂಥದ್ದು, ತಂದೆ ತಾಯಿ ನೋಡೋದು ಬೇಡ, ಗಂಡ ನೋಡುವುದು ಬೇಡ, ಮಕ್ಕಳು ಸಾಕುವುದು ಬೇಡ, ಅತ್ತೆ ಸಾಕುವುದು ಬೇಡ, ಸೊಸೆ ಸಾಕುವುದು ಬೇಡ, ಅಣ್ಣ ತಮ್ಮಂದಿರು ಯಾರೂ ಬೇಡ. ಕರ್ತನ ಹೇಳ್ತಾ ಇದ್ದಾನೆ, ನಿನ್ನನ್ನು ಹುಟ್ಟಿದಾಗದಿಂದ ನಾನೇ ನಿನ್ನನ್ನು ಹೊರ್ತಾ ಇದ್ದೇನೆ, ಗರ್ಭದಲ್ಲೂ ನಿನ್ನನ್ನು ಹೊತ್ತಿದ್ದೇನೆ, ಹುಟ್ಟಿದಂದಿನಿಂದ ವಹಿಸ್ತಾ ಇದ್ದೇನೆ, ಮುಪ್ಪಿನವರೆಗೂ ನಡೆಸ್ತೇನೆ. ನರೆ ಬಂದಾಗಲೂ ಕೂದಲೆಲ್ಲ ಬೆಳ್ಳಗಾಗಿದೆಯಾ? ವಾಕ್ಯ ಕೇಳೋರಿಗೆ ಅನೇಕರಿಗೆ ಅದೊಂದು ಕಳವಳ ಇರ್ಬೋದು. ಕೂದಲೆಲ್ಲ ಬೆಳ್ಳಗಾಗಿ ಹೋಗಿದ್ದಾರೆ, ನನ್ನನ್ನು ಪ್ರಾಯ ಬಂದಾಗ ಯಾರು ನೋಡ್ಕೋತಾರೆ? ಟೆನ್ಷನ್ನೇ ಬೇಡ. ಎಲ್ಲ ಹುಟ್ಟಿದಂದಿನಿಂದ ನಾವು ಸಾಯುವವರೆಗಿರುವ ರೆಸ್ಪಾನ್ಸಿಬಿಲಿಟಿಯನ್ನು, ನಮ್ಮ ಕರ್ತವ್ಯವನ್ನು, ನಮ್ಮ ಮೇಲಿರುವ ಜವಾಬ್ದಾರಿಯನ್ನು ಕರ್ತನು ವಹಿಸಿದ್ದಾನೆ. ಮತ್ತೆ ಯಾಕೆ ಕಳವಳ? ಧೈರ್ಯದಿಂದ ಇರೋಣ. ನಮ್ಮನ್ನು ಹುಟ್ಟಿದಾಗ ನಮ್ಮನ್ನು ಹೊತ್ತು ಸಾಕಿ ಸಲಹಿ ಇಲ್ಲಿವರೆಗೆ ನಡೆಸಿದ ಆತನು ಈ ದಿನ ಮುಂಜಾನೆ ಸಹ ನಮಗೊಂದು ಒಳ್ಳೆಯ ಧೈರ್ಯವನ್ನು ಆತನು ಕೊಡ್ತಾ ಇದ್ದಾನೆ. ಮುಪ್ಪಿನಲ್ಲೂ ಕಳವಳಗೊಳ್ಬೇಡ್ರಿ, ನರೆ ಬಂದಾಗಲೂ ದೇವರು ನಿಮ್ಮನ್ನು ಸಾಕ್ತೇನೆಂಬುದಾಗಿ ಭರವಸೆ ಕೊಟ್ಟಿದ್ದಾನೆ. ಆತನು ಮಾತು ಕೊಟ್ಟು ತಪ್ಪಲಿಕ್ಕೆ ಆತನು ಮನುಷ್ಯನಲ್ಲ. ದೇವರೊಂದು ಮಾತು ಕೊಟ್ಟರೆ ಅದು ಅಂತ್ಯದವರೆಗೂ ಅದು ಹಾಗೆ ನಡೀತದೆ. ಸೊ ನನ್ನನ್ನು ಯಾರು ಸಾಕ್ತಾರೆ, ಯಾರು ಸಲಹುತ್ತಾರೆ, ಯಾರು ನನಗಿದ್ದಾರೆ, ಕಳವಳಗಳೇ ಬೇಡ. ನಿಮ್ಮನ್ನು ಹುಟ್ಟಿಸಿದಾತನು, ನಿಮ್ಮನ್ನು ಸೃಷ್ಟಿಸಿದಾತನು, ಇಲ್ಲಿವರೆಗೆ ನಡೆಸಿದಾತನು, ನಿಮ್ಮ ಕೊನೆಯ ಉಸಿರಿರುವವರೆಗೂ ಮರಣದಲ್ಲೂ ನಿಮ್ಮ ನಗಲದೆ ನಿಮ್ಮೊಟ್ಟಿಗಿರ್ತಾನೆ. ಅದರಿಂದ ಧೈರ್ಯವಾಗಿರಿ. ಎಲ್ಲರಿಗೂ ಒಂದು ಶುಭ ದಿನವನ್ನು ಹಾರೈಸ್ತೇನೆ. ಗಾಡ್ ಬ್ಲೆಸ್ ಯು ಆಲ್. ಪ್ರೈಸ್ ದಿ ಲಾರ್ಡ್.